ಸ್ನೇಹಿತರೇ, ಇತ್ತೀಚಿನ ದಿನಗಳಲ್ಲಿ ವ್ಯಾಪಾರ ವಹಿವಾಟುಗಳಲ್ಲಿ ರೆಸ್ಟೋರೆಂಟ್, ಪೆಟ್ರೋಲ್ ಬಂಕ್, ಆನ್ಲೈನ್ ಶಾಪಿಂಗ್ ಹೀಗೆ ಎಲ್ಲ ಕಡೆ UPI ಅಥವಾ QR ಕೋಡ್ ಮೂಲಕ ಹಣ ಪಾವತಿಸುತ್ತೇವೆ. ಈ ಹಣ ವರ್ಗಾವಣೆಯ ಮಾರ್ಗ ಸುಲಭವಾಗಿದ್ದು ದೈನಂದಿನ ವ್ಯವಹಾರದಲ್ಲಿ ತುಂಬ ಸಹಾಯಕವಾಗಿದೆ. ಈ UPI ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿಯನ್ನು ತಿಳಿಸಿದೆ. ಇಂದು ಈ QR ಕೋಡ್ ಎಂದರೇನು, ಇದು ಹೇಗೆ ಕೆಲಸ ಮಾಡುತ್ತದೆ, ಯಾರು ಇದನ್ನು ಮೊದಲು ಪರಿಚಯಿಸಿದ್ದು, ಈ ಬಗ್ಗೆ ಒಂದಿಷ್ಟು ಮಾಹಿತಿ ನಿಮಗಾಗಿ. QR ಕೋಡ್, ಇದರ ವಿಸ್ತೃತ ರೂಪ ಕ್ವಿಕ್ ರೆಸ್ಪಾನ್ಸ್ ಕೋಡ್. ಇದು ಕಪ್ಪನೆಯ ಚೌಕಾಕಾರದ ಬಾಕ್ಸ್ನ ಹಾಗೆ ಇದ್ದು ನೋಡಲು ಒಂದು ತರನಾದ ಇಮೇಜ್ ರೂಪದಲ್ಲಿರುತ್ತವೆ. ಈ ಬಾಕ್ಸ್ನಲ್ಲಿ ಪ್ಯಾಟರ್ನ್ ರೂಪದಲ್ಲಿ URL ಹಾಗೂ ಮೊಬೈಲ್ ಸಂಖ್ಯೆಯನ್ನು ಮರೆ ಮಾಡಲಾಗುತ್ತದೆ. ಇದನ್ನು ಎಷ್ಟೇ ಸೂಕ್ಷ್ಮವಾಗಿ ಗ್ರಹಿಸಿದರೂ ಇದರಲ್ಲಿ ಯಾವ ನಂಬರ್ ಅಡಗಿದೆ, ಯಾವ ವೆಬ್ ವಿಳಾಸ ಅಡಗಿದೆ ಎಂದು ಕಂಡುಹಿಡಿಯಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಜಗತ್ತಿನಾದ್ಯಂತ ಸಾಕಷ್ಟು ಕಂಪನಿಗಳು ಈ QR ಕೋಡನ್ನು ಬಳಸುತ್ತಿವೆ. ಈ QR ಕೋಡನ್ನು ಮೊದಲು ಪರಿಚಯಿಸಿದ್ದು ಡೆಂಚ್ಬೋ ಎಂಬ ಜಪಾನಿ ಕಂಪನಿ. ಈ ಕಂಪನಿಯು 1994 ಆಟೋಮೋಟಿವ್ ಕೈಗಾರಿಕೆಗೋಸ್ಕರ ಇದನ್ನು ತಯಾರಿಸಿತು. ವಾಹನಗಳ ತಯಾರಿಕೆಯ ಟ್ರ್ಯಾಕಿಂಗ್ ಉದ್ದೇಶ ಹಾಗೂ ಅದರ ಭಾಗಗಳನ್ನು ಅತಿವೇಗವಾಗಿ ಸ್ಕ್ಯಾನಿಂಗ್ ಮಾಡಲು ಬಳಸಲಾಗುತ್ತಿತ್ತು. ಸುಲಭ ಓದುವಿಕೆ ಮತ್ತು ಮಾಮೂಲಿ ಬಾರ್ ಕೋಡ್ಗಳಿಗಿಂತ ಒಳ್ಳೆಯ ರೀತಿಯಲ್ಲಿ ಮಾಹಿತಿಯನ್ನು ಸಂಗ್ರಹಿಸಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದ್ದರಿಂದ ಹೆಚ್ಚು ಜನಪ್ರಿಯವಾಗಿ ಕೈಗಾರಿಕೆಯ ಹೊರಗೂ ವಿವಿಧ ಕ್ಷೇತ್ರಗಳಲ್ಲಿ ಬಳಸಲು ಪ್ರಾರಂಭಿಸಲಾಯಿತು. ಈ QR ಕೋಡ್ ನ್ಯೂಮೆರಿಕ್, ಅಲ್ಪ ನ್ಯೂಮೆರಿಕ್, ಬೈಟ್ ಮತ್ತು ಕಾಂಜಿ ಎಂಬ ಈ ನಾಲ್ಕು ರೀತಿಯ ಪ್ರಮಾಣೀಕೃತ ಸಂಕೇತಗಳನ್ನು ಬಳಸಿ ಮಾಹಿತಿಯನ್ನು ಸಂಗ್ರಹಿಸಿಕೊಳ್ಳುತ್ತವೆ. ಈ ಮಾಹಿತಿಯು ಬಿಳಿ ಬಣ್ಣದ ಹಿನ್ನೆಲೆಯಲ್ಲಿ ಕಪ್ಪು ಬಣ್ಣದ ಚೌಕಾಕಾರದ ಚುಕ್ಕಿಗಳ ರಚನೆಗಳು ಒಂದು ಕಟ್ಟಿನಲ್ಲಿ ವ್ಯವಸ್ಥೆಗೊಂಡಿರುತ್ತವೆ. ಇದನ್ನು ಸ್ಕ್ಯಾನಿಂಗ್ ತಂತ್ರಾಂಶ ಹೊಂದಿರುವ ಮೊಬೈಲ್ ಅಥವಾ ಇತರೆ ಸಾಧನಗಳನ್ನು ಬಳಸಿ ಸ್ಕ್ಯಾನ್ ಮಾಡಿದಾಗ ಕೋಡ್ನಲ್ಲಿರುವ ಚುಕ್ಕಿಗಳು ಸಂಖ್ಯೆಗಳು ಅಥವಾ ಅಕ್ಷರಗಳಾಗಿ ಪರಿವರ್ತಿಸುತ್ತದೆ. ಭಾರತದಲ್ಲಿ ಈ QR ಕೋಡನ್ನು ಕಳೆದ 1 ದಶಕದಿಂದ ಬಳಸಲಾಗುತ್ತಿದೆಯಾದರೂ ಹೆಚ್ಚು ಪರಿಚಿತವಾಗಿರಲಿಲ್ಲ. ಇತ್ತೀಚೆಗೆ ಸ್ಮಾರ್ಟ್ಫೋನ್ಗಳ ಬಳಕೆ ಹೆಚ್ಚಾದಂತೆ ಹಣ ವರ್ಗಾವಣೆಗೆ ಹಾಗೂ ಇತರ ಕೆಲಸಕ್ಕೆ ಈ QR ಕೋಡನ್ನು ಹೆಚ್ಚು ಹೆಚ್ಚು ಬಳಸುವುದರಿಂದ ಹೆಚ್ಚು ಜನಪ್ರಿಯತೆಗೊಂಡಿದೆ. ಗೆಳೆಯರೇ, ಇದಾಗಿತ್ತು QR ಕೋಡಿನ ಬಗ್ಗೆ ಒಂದು ಸಣ್ಣ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಮಾಹಿತಿ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಭುವನೇಶ್ವರಿ. ನಮಸ್ಕಾರ.